ನಾವು ಇನ್ನೊಬ್ಬರಿಗೆ ವಂಚನೆಯನ್ನು ಮಾಡಿದರೆ ನಮಗೂ ಕೂಡ ವಂಚನೆ ಆಗ್ತದೆ. ಹಾಗಾಗಿ ಯಾರಿಗೂ ವಂಚನೆಯನ್ನು ಮಾಡಬಾರ್ದು. ವಂಚನೆ ಮಾಡುವುದಕ್ಕೆ ಪ್ರೋತ್ಸಾಹವನ್ನು ಸಹಿತ ನಾವು ಕೊಡಬಾರದು. ಈ ವಂಚನೆ ಮಾಡಿದರೆ ಯಾವ ರೀತಿಯ ಪರಿಣಾಮ ಆಗ್ತದೆ ಹೇಳುವುದ್ರ ಬಗ್ಗೆ ಒಂದು ಚಿಕ್ಕ ಕಥೆ. ಒಂದು ಊರಲ್ಲಿ 4 ಗೆಳೆಯರು ತುಂಬ ಧನಿಕರಾದಂಥವರು. ಆ ಊರಲ್ಲಿ ಅವರು ವ್ಯವಹಾರವನ್ನು ಮಾಡ್ತಾ ಇದ್ದಂಥವರು. ತಾವು ಇನ್ನೂ ಉತ್ತಮವಾದಂಥ ವ್ಯವಹಾರವನ್ನು ಮಾಡಬೇಕು, ಇನ್ನಷ್ಟು ಹಣವನ್ನು ಗಳಿಸಬೇಕು ತಾವು ಅಂಥೇಳಿ ಆ 4 ಗೆಳೆಯರು ಸೇರಿ ದೂರದ ಪ್ರದೇಶದ ಕಡೆಗೆ ಹೋಗ್ತಾರೆ. ಎಷ್ಟೋ ದೂರ ನಡೆದರು. ಒಂದು ಧರ್ಮಛತ್ರದ ಹತ್ತಿರದಲ್ಲಿ ರಾತ್ರಿ ತಂಗಿದರು. ಮರುದಿವಸ ಮತ್ತೆ ನಡೆದು ಹೋಗಬೇಕು. ಆಗ ಅವರಿಗೆ ಊಟ ಮಾಡಬೇಕಲ್ಲ. ಹಾಗಾಗಿ ಅವರು 4ರಲ್ಲಿ ಇಬ್ಬರಿಗೆ ಊಟ ತರುವ ಬಗ್ಗೆ ಹೇಳಿದರು. ಹತ್ತಿರದಲ್ಲೇ ಹೋಗಿ ಊಟವನ್ನು ತೆಗೆದುಕೊಂಡು ಬನ್ನಿ, ನಾವು ಇಬ್ಬರು ಇಲ್ಲೇ ಇರ್ತೇವೆ ಅಂಥೇಳಿ. ಆಗ ಅವರು ಇಬ್ಬರು ಹೊರಟರು. ಆ ಹೋದಂತಹ ಇಬ್ಬರು ಗೆಳೆಯರು ವಿಚಾರ ಮಾಡಿದರು, ನಾವಿಬ್ಬರು ಈಗ ಹೋಗ್ತಾ ಇದ್ದೇವೆ, ತರುವಂತಹ ಅನ್ನದಲ್ಲಿ ವಿಷವನ್ನು ಹಾಕಿ ತಂದರೆ ನಮ್ಮ ಊಟವನ್ನು ನಾವು ಇಲ್ಲೇ ಮಾರ್ಕೊಂಡು ಹೋಗಿಬಿಟ್ರೆ ವಿಷ ಹಾಕಿದಂಥ ಅನ್ನವನ್ನು ಊಟ ಮಾಡಿ ಅವರು ಸಾಯ್ತಾರೆ, ಉಳಿದ ಇಬ್ಬರು. ಆಗ ನಾವು ಅವರ ಹಣವನ್ನೆಲ್ಲವನ್ನು ತೆಗೆದುಕೊಳ್ಬಹುದು ಎಂದು ಆಲೋಚನೆಯನ್ನು ಮಾಡ್ತಾರೆ. ಇಬ್ಬರು ಒಪ್ಕೊಳ್ತಾರೆ. ಹಾಗೆ ಅನ್ನವನ್ನು ತೆಗೆದುಕೊಂಡು ವಿಷವನ್ನು ಹಾಕಿಕೊಂಡು ಬರ್ತಾರೆ. ಅವರು ಬರ್ತಾ ಇರುವ ಸಂದರ್ಭದಲ್ಲಿ ಇತ್ತ ಕಡೆಯಲ್ಲಿ ಇಬ್ಬರು ಮೊದಲೇ ಇದ್ರಲ್ಲ ಗೆಳೆಯರು ಛತ್ರದಲ್ಲಿ, ಅವರು ಮಾತಾಡ್ಕೊಳ್ತಾರೆ. ನೋಡು, ನಾವಿಬ್ಬರು ಇಲ್ಲಿದ್ದೇವೆ, ಅವರು ಊಟ ತರಲಿಕ್ಕೆ ಹೋಗಿದ್ದಾರೆ, ಬೇಕಾದಷ್ಟು ಹಣ ಇದೆ ಅವರ ಹತ್ರ. ನಾವು ಅವರು ಬರುವ ಸಂದರ್ಭದಲ್ಲಿ ಅವರಿಬ್ಬರು ಸಾಯುವ ಹಾಗೆ ಮಾಡಬೇಕು. ಆಗ ಅವರಿಬ್ಬರ ಹಣ ನಮಗೆ ಸಿಗ್ತದೆ ಎಂಬುದಾಗಿ ಇವರು ಆಲೋಚನೆ ಮಾಡ್ತಾರೆ. ಹಾಗೆ ಅವರು ಅನ್ನವನ್ನು ತೆಗೆದುಕೊಂಡು ಬಂದ ಕೂಡಲೇ ಇವರು ತಾವು ಸುತ್ತಮುತ್ತಲು ಹುಡುಕಿ ತನ್ನಂಥ 2 ಹಾವುಗಳನ್ನು ಅವ್ರ ಮೇಲೆ ಬಿಡ್ತಾರೆ. ಆ ಹಾವುಗಳು ಕಚ್ಚಿಸಿಕೊಂಡು ಆ ಅನ್ನ ತರಲಿಕ್ಕೆ ಹೋಗಿದ್ರಲ್ಲ ಅವರಿಬ್ಬರು ಸಾಯ್ತಾರೆ. ಇವರಿಗೆ ಭಾಳ ಖುಷಿ ಆಗ್ತದೆ. ಓಹೋ, ಇಬ್ಬರು ಸತ್ತು ಹೋದರು, ಅವರ ಹಣ ತಮಗೆ ಸಿಗ್ತದೆ ಅಂತ ಹೇಳಿಕೊಂಡು ಖುಷಿಯಿಂದ ಅವರು ತಂದಂತಹ ಅನ್ನವನ್ನು ಊಟ ಮಾಡ್ತಾರೆ. ಆಗ ಈ ಇಬ್ಬರು ಗೆಳೆಯರು ಸಹಿತ ವಿಷ ಅನ್ನವನ್ನು ಸೇರಿಸಿ ಸತ್ತು ಹೋಗ್ತಾರೆ. ಆಗ ಪ್ರತಿಯೊಬ್ಬರೂ ಕೂಡ ಇನ್ನೊಬ್ಬರ ಹಾಳಾಗೋದ ಬಗ್ಗೆ ಆಲೋಚನೆ ಮಾಡಿ ಅವರಿಗೆ ವಂಚನೆ ಮಾಡಿದ್ದಕ್ಕಾಗಿ, ಅವರನ್ನು ಕೊಲ್ಲುವುದಕ್ಕಾಗಿ ಮನಸ್ಸು ಮಾಡಿದ್ದಕ್ಕಾಗಿ ಅವರೇ ಸತ್ತು ಹೋದರು. ಇದು ಒಂದು ನೀತಿ ಇದ್ದಂತಹ ಕತೆ. ಯಾರಿಗೂ ಮೋಸ ಮಾಡಬಾರ್ದು. ಆ ಮೋಸ ಮಾಡುವುದು ನಮಗೇ ಕೊನೆಗೆ ಮೋಸವನ್ನು ಮಾಡ್ತದೆ, ಮೋಸ ಆಗ್ತದೆ. ಇದು ಒಂದು ಪ್ರಕೃತಿ ನಿಯಮ ಅಂಥೇಳಿ ಹೇಳ್ಬೋದು ನಾವು. ವಿ ಎನ್ ಭಾಗವತ್, ಬರಬಳ್ಳಿ.